ಏಕನ್ನ ಕಾಡುವೆಯೋ ಏ ವಿಧಿ ಸಾಗಿಹುದು ಜೀವನವು ಕೊನೆಗಾಣಿಸು ಕೊನೆಗಾಣಿಸು ಶ್ಲೋಕ ಸಾಗರದೊಳಗೆ ಶ್ಲೋಕ ಸಾಗರದೊಳಗೆ ಸಾಕಿನ್ನು ಜೀವನವು ಕೊನೆಗಾಣಿಸು ಹರಿಯೇ ಸಾಕಿನ್ನು ಜೀವನವು ಕೊನೆಗಾಣಿಸು ಹರಿಯೇ ಸಾಗರದೊಳಗೆ ಏಕೆನ್ನುತ್ತಿದೆ ಹರಿಯು ಪೇಳಿದ ನನ್ನ ಜನನದ ರಹಸ್ಯವ ಹರಿಯು ಪೇಳಿದ ನನ್ನ ಜನನದ ರಹಸ್ಯವ ಕುಂತಿದೇವಿಯು ನಿನ್ನ ಜನನಿಯನ್ನುವ ಪರಿಯ ಮಾತೆಯನು ಮಮಕಾರದಿ ಮಾತನಾಡಿಸಲೆಂದು ಮಾತೆಯನು ಮಮಕಾರದಿ ಮಾತನಾಡಿಸಲೆಂದು ಮನವು ಕಾತರಿಸುತ್ತಿದೆ ದೇಶವನ್ನು ತ್ಯಜಿಸಿ ಮನವು ಕಾತರಿಸುತ್ತಿದೆ ದೇಶವನ್ನು ತ್ಯಜಿಸಿ ಶ್ಲೋಕ ಸಾಗರದೊಳಗೆ ಏಕೆನ್ನುತ್ತಿದೆ ಸಾಗಿನ್ನು ಜೀವನವು ಕೊನೆಗಾಣಿಸು ಹರಿಯೇ ಶ್ರೀಹರಿ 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 ಶ್ರೀಕೃಷ್ಣ ಪರಮಾತ್ಮನು ಹೇಳಿದ ಸ್ಥಾನವು ಇದೇ ಹಲ್ಲಿದೆ. ಇಲ್ಲಿ ಹೆಣ್ಣ ಜನ್ಮ ವೃತ್ತಾಂತವನ್ನು ತಿಳಿಸುವೆಂದು ಹೇಳಿದರು ಭಗವಾನ್ ಭಾಸ್ಕರ. ಆ ರಹಸ್ಯವನ್ನು ನೀನು ತಿಳಿದಿರುವೆ. ನನ್ನನ್ನು ಸೂತನೆಂಬ ಅಂಧಕಾರದಿಂದ ಬೆಳಕಿನೆಡೆ ಕರೆದುಕೊಂಡು ಓಂ ಸೂರ್ಯದೇವಾಯ ನಮಃ ಓಂ ಸೂರ್ಯದೇವಾಯ ನಮಃ ಓಂ ಸೂರ್ಯದೇವಾಯ ನಮಃ. ಕರ್ಣ ಕರ್ಣ ಯಾರು ಯಾರು ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ನೀನು ಯಾರು ತಾಯಿ? ಕರ್ಣ, ನೀನು ಪೂಜಿಸುತ್ತಿರುವ ಸರ್ವ ಸಾಕ್ಷಿಯಾದ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ಮೊದಲು ನಿನಗೆ ತೋರಿಸಿದ ಸ್ತ್ರೀ ನಾನು. ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು ಕರ್ಣ. ಅಮ್ಮ, ನೀನು ಅದೇನು ಹೇಳುತ್ತಿರುವೋ ನನಗೊಂದೂ ತೋಚದು. ಆದರೆ ನಿನ್ನ ಕಣ್ಣುಗಳಿನ ಕರುಣಾಜ್ಯೋತಿಯು ಪ್ರಾತಃ ಕಾಲ ಸೂರ್ಯನ ಕಿರಣಗಳಂತೆ ನನ್ನ ಮನಸ್ಸಿನ ಹಿಮವನ್ನು ಕರೆಸಿ. ಅಮ್ಮ, ನೀನು ಯಾರು ತಾಯಿ? ನಮ್ಮಿರುವ ಸಂಬಂಧವೇನು ತಾಯಿ?
ಅಭಾಗ್ಯಳಾದ ನನ್ನನ್ನು ಕುಂತಿ ಎಂದು ಕರೆಯುವರು ಕರ್ಣ. ಅಮ್ಮ, ನೀನು ಆ ಅರ್ಜುನನ ಮಾತೆ, ಮಗನೇ, ನನ್ನ ಹೆತ್ತ ಮಾತೆ. ಕರ್ಣ, ಅಮ್ಮ, ನೀನೇನಾ ನನ್ನ ಹಡೆದ ಮಾತೆಯು. ಹೌದು ಮಗನೇ. ನದಿಯೊಳಗೆ ನೂಕಿದೆ ಮಾತೆಯೇ ಮಮತೆಯೇ. ನದಿಯೊಳಗೆ ನೂಕಿದೆ ಮಾತೆಯೇ ಮಮತೆಯೇ. ನದಿಯೊಳಗೆ ನೂಕಿದೆ. ಅಮ್ಮ ಜನನೇ, ಜನಿಸಿದ ಕರುಣೆ ತೋರೆ ಅಮ್ಮ ಜನನಿ. ಜನಿಸಿದ ಕರುಣೆ ತೋರೆದು ಜನಿಸಿದ ಕರುಣೆ ತೋರೆ ಜಲದೊಳೆಸದು ಹಗ್ಗದೈರ್ಯವು. ಜನಿಸಿದ ಕರುಣೆ ತೋರೆದು ಜಲದೊಳೆಸದು ಹಗ್ಗದೈರ್ಯವು. ತಂದನೆನಿಸಿ ಹಂದು ನಿನಗೆ ತಂದನೆನಿಸಿ ಹಂದು ನಿನಗೆ ನಾನು ಗೈದ ಪರಾಧವೇ. ನಾನು ಗೈದ ಪರಾಧವೇ. ಇಲ್ಲ ಮಗನೇ, ನಿನ್ನ ಯಾವ ಅಪರಾಧವೂ ಇಲ್ಲ ಕರ್ಣ. ನದಿಯೊಳಗೆ ನೂಕಿದೆ ಮಾತೆಯೇ ಮಮತೆಯೇ. ನದಿಯೊಳಗೆ ನೂಕಿದೆ. ಮಂದಭಾಗದಂತೆ ನಾನು ಬಾಲ್ಯದಿಂದಲೂ ಹಲದೆನು. ಮಂದಭಾಗದಂತೆ ನಾನು ಬಾಲ್ಯದಿಂದಲೂ ಹಲದೆನು. ಸೂತನೆಂಬ ನಿಂದನೆಯಳು ಮುಳುಗಿ ಬಹಳ ನೊಂದೆನು. ಅಮ್ಮ ಜನನಿ, ಸೂತನೆಂಬ ನಿಂದನೆಯಳು ಮುಳುಗಿ ಬಹಳ ನೊಂದೆನು. ಹಡದ ಜನನಿ ಜನಕರ್ಯಾರು
ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಸಾಡಲು ನಾನು ಮಾಡಿದ ಅಪರಾಧ. ಈ ಪಾಪಿಯ ದೇಹವನ್ನು ಅಲ್ಲಿರುವ ಜಲಚರಗಳು ಸಹ ತಿನ್ನದೆ ಬಿಟ್ಟವಲ್ಲ. ಕಾಡಿನಲ್ಲಿ ಕ್ರೂರ ಮೃಗಗಳು ತಮ್ಮ ತಮ್ಮ ಮರಿಗಳನ್ನು ಎಷ್ಟೋ ಪ್ರೀತಿ ವಾತ್ಸಲ್ಯದಿಂದ ಸಾಕಿಸಲು ಹೀಗಿರುವಾಗ ನನ್ನನ್ನು ಸೂತ ನೀಚ ಹೀನಕುಲದೆಂದು ಎಲ್ಲರೂ ಹೀಯಾಳಿಸುತ್ತಿದ್ದಾಗ ನಿನ್ನಿಲ್ಲದೆ ಒಂದೇ ಒಂದು ಮಾತಿನಲ್ಲಿ ಪರಿಹರಿಸಬಹುದಾಗುತ್ತಲ್ಲ ತಾಯಿ. ಏಕಮ್ಮ ಸುಮ್ಮನಾದಿ, ಹೋಗಲಿ ಬಿಡು. ನೀನು ನನ್ನ ಹೆತ್ತ ತಾಯಿ, ದೈವಕ್ಕೆ ಸಮಾನಳು. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗಿ. ಅಮ್ಮ, ಇಷ್ಟು ದಿನಗಳ ಮೇಲಾದರೂ ಮಗನೆಂಬ ನೆನಪು ಬಂತಿತ್ತಲ್ಲ, ಕರುಣೆ ತೋರಿತಲ್ಲ. ಈ ನಿನ್ನ ಉಪಕಾರ ಭಾರವನ್ನು ನಾನು ಹೇಗೆ ತಿಳಿಸಲು ತಾಯಿ? ಆದದ್ದು ಆಗಿ ಹೋಯ್ತು. ಈಗಲಾದ್ರೂ ನನ್ನ ಮಾತುಗಳನ್ನು ಕೇಳಿ ನಿನ್ನ ಸಹೋದರರನ್ನು ಸೇರಿ ಸಂತೋಷದಿಂದ ರಾಜ್ಯಭಾರವನ್ನು ಮಾಡು. ಆ ಕೌರವರನ್ನು ಸೇರಿಬೇಡ. ಸೌಭಾದ್ರ ದಾನ ಮಾಡು ಮಗನೇ. ಅಮ್ಮ, ಈ ಕರ್ಣ ನೀನು ವೀರಮಾತೆ, ನೀನೇ ಹೇಳು. ಪೊರೆದಾತನು ನನ್ನನ್ನೇ ನಂಬಿಕೊಂಡು ಯುದ್ಧ ಹೂಡಿರುವಾಗ, ಆತನ ಕಾರ್ಯಗಳು ನನ್ನಿಂದಲೇ ಸಾಧಿಸಬೇಕಿರುವಾಗ ಇಂತಹ ಸಂದರ್ಭವನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ನಾನು ಕೊಲೆಪಾತದಿಂದಲೂ ಕೀಳಾಗುವುದಿಲ್ಲ. ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಕರ್ಣಂತಹ ನೀಚನ್ನು ಶಪಿಸರೆ. ಇಂತಹ ಸನ್ನಿವೇಶದಲ್ಲಿ ವೀರಮಾತೆಯಾದ ನೀನೇ ಹಿತಬೋಧನೆಯನ್ನು ಹೇಳುತ್ತಾಯಿ. ಹೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಭಿಕ್ಷೆಯನ್ನು ಬೇಡುತ್ತಿರುವೆನು. ನಿನ್ನ ಸಹೋದರರಾದ ಪಾಂಡವರೆಲ್ಲ ವೈರವನ್ನು ಕಳೆ ಮಗನೇ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಮತ್ತೇನಾದರೂ ಕೇಳುತ್ತಾಯಿ. ನಾನು ಜೀವಿಸುವ ತನಕ ಆ ನನ್ನ ಸ್ವಾಮಿ ದ್ರೋಹ ಮಾತ್ರ ಮಾಡುವುದಿಲ್ಲ. ದ್ರೋಹ ಮಾತ್ರ ಮಾಡಲಾರೆ. ಕರ್ಣ, ಪಾಂಡವರಿಂದ ಬೆನ್ನ ಹಿಂದೆ ಬಿದ್ದ ಸಹೋದರರಲ್ಲಿ ನೀವು 6 ಜನರು ಸೇರಿ ಹಸ್ತಿನಾವತಿ ರತ್ನ ಸಿಂಹಾಸನವನ್ನೇರಿ ರಾಜ್ಯ ಭಾರ ಮಾಡುವುದನ್ನು ಹೆತ್ತ ತಾಯಿಯಾದ ನಾನು ಕಣ್ತುಂಬ ನೋಡಿ ಸಂತೋಷ ಪಡಬೇಡವೇ ಮಗನೇ? ಇದುವರೆಗೂ ಆ ಸಹೋದರೆಂಬ ಭಾವನೆಯು ನನ್ನಲ್ಲಿಲ್ಲ. ಎಳೆತನದಲ್ಲಿ ಪೋಷಿಸಿಕೊಳ್ಳದೆ ಕಡಿದು ಬಿಸಾಕಿದ ಸಸಿಯನ್ನು ಪುನಃ ಚಿಗುರುದೆ. ಅಮ್ಮ, ಭಯವೆಂತು ಜನನಿ ನಿಮಗೆ, ಶ್ರೀಹರಿಯು ಪಾಂಡವರು ನೆರವಿಗಿರಲು. ಭಯವೆಂತು ಜನನಿ ನಿಮಗೆ, ಶ್ರೀಹರಿಯು ಪಾಂಡವರು ನೆರವಿಗಿರಲು. ಬಿಡು ಚಿಂತೆ ಜನನಿ ಮನದೆ, ಬಿಡು ಚಿಂತೆ ಜನನಿ ಮನದೆ. ಸ್ವಯಂವರದಿ ಶ್ರೀಹರಿಯು ಪಾರ್ಥನ ಪರವಹಿಸಿ. ಸ್ವಯಂವರದಿ ಶ್ರೀಹರಿಯು ಪಾರ್ಥನ ಪರವಹಿಸಿ. ದ್ರೌಪದಿಯ ಪಾಂಡವರ ಪತಿಯಾಗಿಸಿದ. ಸಮರದೊಳು ದುರುಳ ಚರಾಸಂದ್ರನ ದೇಹವನು. ಸಮರದೊಳು ದುರುಳ ಚರಾಸಂದ್ರನ ದೇಹವನು. ಸಿಗುವ ಸನ್ನಯ ತೋರಿ ಭೀಮನನ್ನು ಕಾಯ್ದ ಮಹಾ. ಸಿಗುವ ಸನ್ನಯ ತೋರಿ ಭೀಮನನ್ನು ಕಾಯ್ದ ಮಹಾ. ಮಹಿಮ ಶ್ರೀಕೃಷ್ಣನು ನಿಮಗೆ ನೆರವಾಗಿಹರು. ಭಯವೆಂತು ಜನನಿ ನಿಮಗೆ, ಶ್ರೀಹರಿಯು ಪಾಂಡವರು ನೆರವಿಗಿರಲು. ಭಯವೆಂತು ಜನನಿ ನಿಮಗೆ, ಶ್ರೀಹರಿಯು ಪಾಂಡವರು ನೆರವಿಗಿರಲು. ಬಿಡು ಚಿಂತೆ ಜನನಿ ಮನದಿ, ಬಿಡು ಚಿಂತೆ ಜನನಿ ಮನದಿ, ಬಿಡು ಚಿಂತೆ ಜನನಿ ಮನದಿ. ಪಾಂಡವರೇ ತನ್ನ ಪ್ರಾಣವೆಂದು ನಂಬಿರುವ ಶ್ರೀಕೃಷ್ಣ ಪರಮಾತ್ಮನು ಇರುವಾಗ ಅವರ ಪ್ರಾಣಕ್ಕೆ ಭಯವಿಲ್ಲಿಂದ ಬಂತು. ಬಿಡು ನಿನ್ನ ವ್ಯತೆಯನ್ನು ಹೇಗೆ ಬಿಡಲಿ ಮಗನೇ? ಲೋಕೈಕ ವೀರನಾದ ನೀನು ಆ ದುರ್ಯೋಧನನ ಪಾಂಡವರ ಮೇಲೆ ದ್ವೇಷವನ್ನೇ ಸಾಧಿಸುತ್ತಿರುವಾಗ ನಾನು ಚಿಂತೆಯನ್ನು ಬಿಟ್ಟು ಹೇಗಿರಲಿ? ಹೋಗಲಿ, ಯುದ್ಧದಲ್ಲಿ ಆದ್ರೂ ಪರಾತ್ಮಕನಾಗಿ ಬಿಡು ಕರ್ಣ.
ಅಮ್ಮ, ಈ ಕರ್ಣನು ಅಂತಹ ನೀಚನಲ್ಲ. ಪೌರುಷವ್ರತನ ಹೋರಾಡಿ ನನ್ನ ಸ್ವಾಮಿಗಾಗಿಯೇ ಮಡಿಬಿದ್ದು. ಉಳಿದಿದ್ದು ದೈವೇಚ್ಛೆ. ಅಮ್ಮ, ಆತನು ನನ್ನಲ್ಲಿಟ್ಟಿರುವ ವಿಶ್ವಾಸವು ನಿನಗೇನು ಬಲೆ ತಾಯಿ? ಈ ಪ್ರಪಂಚವೆಲ್ಲವೂ ನನ್ನನ್ನು ಕುಲಹೀನನನ್ನು ದೂಡಿಬಿಟ್ಟಿದಾಗ ಮನ್ನಣೆಯಿಂದ ಸಾಕಿ ಸಲಹಿದನಲ್ವಿ. ತನ್ನ ಪ್ರಾಣದಂತೆ ಹೃದಯ ಸಕನಂತೆ ನನ್ನನ್ನೇ ನಂಬಿ ಯುದ್ಧ ಹೂಡಿರುವಾಗ, ಆತನ ಕಾರ್ಯಗಳು ನನ್ನನ್ನೇ ಸಾಧಿಸಬೇಕಿರುವಾಗ ಇಂತಹ ಸಂದರ್ಭವನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆಯುವ ಧರ್ಮವೇ ತಾಯಿ. ಸರ್ವಲಾಗಲಾರದು, ನಾನು ಪರಾನ್ಮುಖನಾಗಲಾರೆ. ಹೋಗಲಿ, ಯುದ್ಧರಂಗದಲ್ಲಿ ಪಾಂಡವರೇನಾದ್ರೂ ನಿನ್ನ ಕೈಗೆ ಸಿಕ್ಕಿದರೆ ಅವರನ್ನು ಕೊಲ್ಲಬೇಡ, ಅವರನ್ನಾದ್ರೂ ಉಳಿಸಿಕೊಡು ಕರ್ಣ. ಅಮ್ಮ, ಯಾರನ್ನಾದ್ರೂ ಉಳಿಸೋನು, ಆದರೆ ನನ್ನ ಪರಮ ವೈರಾದ ಅರ್ಜುನನು ಮಾತ್ರ ಉಳಿತಾನ. ಅರ್ಜುನನ ಮೇಲೆ ನಿನಗೀಗಪ್ಪ ಇಷ್ಟೊಂದು ದ್ವೇಷ? ಹೌದು ತಾಯಿ, ಆತನೊಡನೆ ಯುದ್ಧ ಮಾಡುವುದನ್ನು ನನ್ನ ಸ್ವಾಮಿ ನೋಡಿ ಸಂತೋಷ ಪಟ್ಟರೆ ಹಾಗೂ ನನ್ನ ಜನ್ಮ ಸಾರ್ಥಕವಾಗುವುದು. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳಾವಕಾಶವಿರುವುದು. ಅರ್ಜುನಿಂದಲೇ ನಾನೇ ಮೃತಪಟ್ಟರು, ನನ್ನಿಂದಲೇ ಅರ್ಜುನನು ಮೃತಪಟ್ಟರು. ನಿನ್ಗೈವರು ಮಕ್ಕಳು ಉಳಿಯುವರು. ನಿನ್ನ ಚಿಂತಿಸಬೇಡ ತಾಯಿ. ಹೋಗಲಿ ಬಿಡು ಕರ್ಣ, ಇನ್ನು ಹೆಚ್ಚಿಗೆ ತೊಂದರೆ ನೀಡಿದ್ದಾರೆ. ಆಯುಷಿದ್ದವರು ಎಲ್ಲಿಯಾದರೂ ಬದುಕಿಕೊಳ್ಳಲಿ. ಈ ಹೆತ್ತ ಹೊಟ್ಟೆಗದೇ ಸಂತೋಷ. ಕಡೆಯದಾಗಿ ನನ್ನ ಒಂದೇ ಒಂದು ಮಾತನ್ನಾದ್ರೂ ನಡೆಸಿಕೊಡುವೆಯ ಕರ್ಣ? ಅಮ್ಮ, ಅದು ಏನು ಹೇಳ್ತಾಯಿ? ನಡೆಸಿಕೊಡುವೇನು? ಸತ್ಯವಾಗಿ ನಡೆಸಿಕೊಡುವೆ ಅಮ್ಮ. ಈ ನಿನ್ನದೊಂದು ಮಾತನ್ನು ನಡೆಸಿಕೊಡಲಾದ ಕಡು ಪಾಪಿ ಎಂದು ಭಾವಿಸಿದ್ಯಾ? ಜನನಿ ನಿನ್ನ ಮಗನಿವನು ಮುಸಿಯಾಡುವನೇನು? ಜನನಿ ನಿನ್ನ ಮಗನಿವನು ಉಸಿಯಾಡುವನೇನು? ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನು. ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನು. ಎಂತಾದರೂ ಸರಿಯೇ ನಡೆಸುವೆನು ನಿನ್ನ ನುಡಿಯ. ನಿಜವಾಗಿ? ಹೌದು ಬಮ್ಮ. ಎಂತಾದರೂ ಸರಿಯೇ ನಡೆಸುವೆನು ನಿನ್ನ ನುಡಿಯ. ಧರ್ಮದಾಣೆ ಈ ನಿನ್ನ ಪಾದ ಕಮಲದಾಣೆ ಜನನಿ. ಸುಯೋಧನ, ಈಗಲೀಗ ಕಟ್ಟೆ ಅಷ್ಟ ದಿಗ್ಬಾಲಕರೇ, ಸೂರ್ಯ ಚಂದ್ರಾದಿಗಳೇ, ಮನು ಮುನಿಗಳೇ, ನನ್ನ ಸ್ವಾಮಿಯನ್ನು ನೀವೇ ಕಾಪಾಡಬೇಕು. ಇಂದ್ರನು ಮೋಸದಿಂದ ತನ್ನ ವಜ್ರ ಕವಚವನ್ನು ಅಪಹರಿಸಿದನು. ಅವನ ದುರಾದೃಷ್ಟಕ್ಕೆ ಸರಿಯಾಗಿ ವಿದುರನು ಬಿಲ್ಲನ್ನು ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮನು
ನನ್ನ ಜನ್ಮ ವೃತ್ತಾಂತವನ್ನು ತಿಳಿದು ನನ್ನ ಹೃದಯ ಸ್ಥೈರ್ಯವನ್ನೇ ಕಿತ್ತುಕೊಂಡ. ಈಗ ನನ್ನ ಹೆತ್ತ ತಾಯಿಯು ತೊಟ್ಟ ಬಾಣವನ್ನು ಪುನಃ ತೊಡಬೇಡೆಂದು ವಾಗ್ದಾನ ಪಡೆದಳು. ಆಗಲಿ, ಪ್ರಪಂಚ ದೈವ ಎಲ್ಲವೂ ಸಂಚು ಮಾಡಲಿ, ಪೌರುಷವ್ರತನ ಹೋರಾಡಿ ನನ್ನ ಸ್ವಾಮಿಗಾಗಿ ಮಾಡುವೆನು. ಉಳಿದಿದ್ದು ದೈವೇಚ್ಛೆ. ಅಮ್ಮ, ಶ್ರೀಕೃಷ್ಣನ ಕುಟಿಲೋಪಾಯ ಫಲಿಸಿತು. ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ, ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ಹೋಗಿ ಬಾ ತಾಯಿ. ಅಮ್ಮ, ಹೀಗೆ ಬಾ ತಾಯಿ. ಕರ್ಣ, ನನ್ನ ಮಾತಿನಲ್ಲಿ ಸಂದೇಹವಿಲ್ಲ ತಾನೆ ಮಗನೇ? ಅಮ್ಮ, ನೀ ಹೆತ್ತ ಮಗನ ಮೇಲೆ ಸಂದೇಶವೇ? ಎತ್ತ ಕರುಳಿನ ಬಾಧೆಯನು ನಾ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮದೊಳ ನಾ ಕಾಲಿಡಲೊಲ್ಲೆ. ಇದೋ ಕೊಡುವೆನು ಭಾಷೆಯನು ನಾ ಬಿಡು ಚಿಂತೆಯ ಜನನಿ, ಜನನಿ. ಸಂದೇಹವ ಬಿಡು ಅಮ್ಮ, ಈ ಕರ್ಣನ ಮಾತನ್ನು ಕೇಳಮ್ಮ. ಸಂದೇಹವ ಬಿಡು ಅಮ್ಮ, ಬಿಡಿಯುವುದೊಂದೇ ಬಾಣದ ಗುಡಿಯು, ತೊಡುವುದಿಲ್ಲ ನಾಮಂದೊಂದ. ಹೌದಮ್ಮ. ಬಿಡಿಯುವುದೊಂದೇ ಬಾಣದ ಗುರಿಯು, ತೊಡುವುದಿಲ್ಲ ನಾಮಂದೊಂದ. ಮುಗಿಲ ಹಿಡಿದು ಬರಲಿ, ಈ ದರೆಯ ಬಿರುದು ನಿಲ್ಲಲಿ. ಮುಗಿಲ ಹಿಡಿದು ಬರಲಿ, ಈ ದರೆಯ ಬಿರುದು ನಿಲ್ಲಲಿ. ಇಟ್ಟಾಣ ತಪ್ಪನಮ್ಮ, ದಿನ್ನಾಣ ತಪ್ಪನಮ್ಮ. ಬಿಡು ಚಿಂತೆಯ ಜನನಿ, ಜನನಿ. ಅಮ್ಮ, ಎತ್ತ ತಾಯಿಯ ಪ್ರಥಮ ದರ್ಶನವಿಂದಾಯಿತು. ಪುನಃ ನಿನ್ನನ್ನು ನೋಡುವ ಭಾಗ್ಯವು ಲಭಿಸುವುದೋ ಇಲ್ಲವೋ. ಕಡೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡಬೇಕೆಂದು ಅತಿ ವಿನಯದಿಂದ ಕೇಳಿಕೊಳ್ಳುವೆನು ತಾಯಿ. ಹೇಳು ಮಗನೇ, ಅದೇನೆಂದು ಹೇಳು ಕರ್ಣ. ಅಮ್ಮ, ಈ ಯುದ್ಧವು ಮುಗಿಯುವ ತನಕ, ಯುದ್ಧವು ಮುಗಿಯುವ ತನಕ ನಾನು ನಿನ್ನ ಮಗನೆಂಬ ವಿಚಾರವು ಯಾರಲ್ಲೂ ಹೇಳಬೇಡ. ಕರ್ಣ, ಎಂತಹ ಮಾತನಾಡುತ್ತಿರುವ ಮಗನೇ? ದೈವಶಾತ್ ಈ ಯುದ್ಧದಲ್ಲಿ ನಾನೊಂದರಲ್ಲಿ ಮೃತಪಟ್ಟರೆ ಸತ್ಯ ಸಂಗನಾದ ಧರ್ಮರಾಯನ ಕೈಯಿಂದಲೇ ನನ್ನ ಉತ್ತರಾಧಿಕಾರಿಗಳನ್ನು ನಡೆಸಿಕೊಡಬೇಕೆಂದು ಕೇಳಿಕೊಳ್ಳುವಂತ. ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ, ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಅಮ್ಮ, ನಿನ್ನ ಮಗವನು ಹೀ ಯುಗದಿ ಕಾಣಲಹುದೆ ಎಂದು. ಅಮ್ಮ, ನಿನ್ನ ಮಗವನು ಹೀ ಯುಗದಿ ಕಾಣಲಹುದೆ ಎಂದು. ಬಗೆ ಬಗೆಯಲು ನೊಂದು ಕಣ್ಣೀರಗರದೆ, ಬಗೆ
ಪ್ರಪಂಚದಲ್ಲಿ ದೈವಾನುಕೂಲವಿಲ್ಲದು ಮನುಷ್ಯರು ಬದುಕಿದ್ದು ಪ್ರಯೋಜನವಿಲ್ಲ. ಹೇ ವಿಧಿ, ಏನು ನಿನ್ನ ಲೀಲೆ ಹಗಣಿತವಾದದ್ದು. ಹರಿತವರ್ಯಾರೋ ವಿಧಿ ನಿನ್ನ ಮಾಯೆ, ತಿಳಿದವರ್ಯಾರಿಹರೋ ದೇವಾ, ಹರಿಯಲ ಸಾಧ್ಯವೋ. ಹೇ ವಿಧಿ, ಹರಿತವರ್ಯಾರೋ ವಿಧಿ ನಿನ್ನ ಮಾಯೆ, ತಿಳಿದವರ್ಯಾರಿಹರೋ ದೇವಾ, ಹರಿಯಲ ಸಾಧ್ಯವೋ. ತಿಳಿದವರ್ಯಾರೋ ವಿಧಿ ನಿನ್ನ ಮಾಯೆ, ತಿಳಿದವರ್ಯಾರಿಹರೋ ದೇವಾ, ಹರಿಯಲ ಸಾಧ್ಯವೋ. ಮಾನವರಾಗಿ ಜನಿಸಿರುವವರು ಯಾರಾದರೂ ಸುಖಿಯಾಗಿ ಹರೇ. ಮಾನವರಾಗಿ ಜನಿಸಿರುವವರು ಯಾರಾದರೂ ಸುಖಿಯಾಗಿ ಹರೇ. ಭೋಗವಿದ್ದರೂ ಸರಿ, ಶ್ರೀಹರಿ ಶ್ರೀಹರಿ, ಭೋಗವಿದ್ದರೂ ಸರಿ, ಭಾಗ್ಯವಿದ್ದರೂ ಸರಿ, ಭಾಗ್ಯವಿದ್ದರೂ ಸರಿ, ಭೋಗವಿದ್ದರೂ ಸರಿ, ನೀನಾಡಿಸಿದಂತ ಹಾಡಲೇಬೇಕು. ನೀನಾಡಿಸಿದಂತ ಹಾಡಲೇಬೇಕು. ಹಾಡಿಸಿ ನಮ್ಮನು ನೀ ನೋಡಿ ನಗಬೇಕು. ಹಾಡಿಸಿ ನಮ್ಮನು ನೀ ನೋಡಿ ನಗಬೇಕು. ಹರಿತವರ್ಯಾರೋ ವಿಧಿ ನಿನ್ನ ಮಾಯೆ, ತಿಳಿದವರ್ಯಾರಿಹರೋ ದೇವಾ, ಹರಿಯಲ ಸಾಧ್ಯವೋ. ಶ್ರೀಹರಿ